ಅವರು ತಗೊಂಡ್ ಬರ್ಬೇಕು ಅಂತ ಹೇಳಿದ್ರೆ ಆ ಪಕ್ಕದ ಗ್ರಾಮಕ್ಕೆ ಹೋಗಿ ಅಂದಾಡುವಂತಹ ಪರಿಸ್ಥಿತಿ ಇದೆ. ಸೊ ಅಂತ ಸಂದರ್ಭದಲ್ಲಿ ನಮ್ಮ MLA ಸರ್ ಅವರು ಕೆಲವೊಂದು ಕಡೆ ಉಪ ಕೇಂದ್ರಗಳ ಅವಶ್ಯಕತೆ ಇದೆ ಅಂತ ಹೇಳಿ ಅದನ್ನ ಸಾರ್ವಜನಿಕರಿಂದ ಮಂದಿ ಬಂದಾಗ ಅದನ್ನ ನಮ್ಮ ಗಮನಕ್ಕೆ ತಂದು ಅದರ ಉಪಕೇಂದ್ರ ಸ್ಥಾಪನೆ ಆಗೋದಿಕ್ಕೆ ಪರ್ಮಿಷನ್ ಸಿಗೋದಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಗ್ರಾಮಸ್ಥರು ಎಲ್ಲರೂ ಕೂಡ ನಮ್ಮಿಂದಲೂ ಸೇರಿ ಆ ಸರಿಗೆ ನನ್ನ ಮೂಲಕ ಧನ್ಯವಾದಗಳನ್ನ ಹೇಳ್ತೀವಿ. ಆ ಪ್ರತಿಯೊಂದು ಗ್ರಾಮದಲ್ಲಿ ಇರಬೇಕು. ಬಟ್ ಏನಾಗುತ್ತೆ ಅಂದ್ರೆ ಆ ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಈ ಪಡಿತರ ಕೇಂದ್ರಗಳನ್ನ ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಇಲ್ಲ. ಒಂದು ಗ್ರಾಮದಲ್ಲಿ 500 ಕಾರ್ಡ್ ಇದ್ರೆ ಮಾತ್ರ ಅವಕಾಶ ಇರುತ್ತೆ. ಅದಕ್ಕಿಂತ ಕಡಿಮೆ ಇದ್ರೆ ಅದು ತುಂಬಾ ವಯಸ್ಸಾದವರು ಆ ಗ್ರಾಮದಲ್ಲಿ ಇದ್ರೆ ಒಂದೇ ಒಂದು ಸ್ಪೆಷಲ್ ಪ್ರಾವಿಷನ್ ಅಲ್ಲಿ ಉಪಕೇಂದ್ರ ತೆರೆಯೋದಕ್ಕೆ ಅವಕಾಶ ಇದೆ. ಆ ಅವಕಾಶದಲ್ಲಿ ಇಂದು ನಾವು ಕರೆ ತಿಂಗಳಲ್ಲಿ ಉಪಕೇಂದ್ರನ ಪ್ರಾರಂಭ ಮಾಡ್ತಾ ಇದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲ ವಯಸ್ಸಾದವರು ಬೇರೆ ಕಡೆಯಿಂದ ಏನು ಇಷ್ಟು ದಿನ ಕಷ್ಟಪಟ್ಟಿದ್ರಿ ಅವ್ರಿಗೆ ತುಂಬಾ ಖುಷಿಯಾಗಿದೆ ಅಂತ ಇಷ್ಟು ಜನ ಸೇರಿ ಕಾರ್ಯಕ್ರಮದಲ್ಲಿ ಸೇರಿದ್ರಲ್ಲಿ ಗೊತ್ತಾಗ್ತಾ ಇದೆ. ಒಳ್ಳೇದಾಗ್ಲಿ, ಧನ್ಯವಾದ. ಏನು ಈ ಒಂದು ಕರೆ ತಿಂಗಳಲ್ಲಿ ಗ್ರಾಮಸ್ಥರ ಕಷ್ಟ ಕಾರ್ಪಣ್ಯಗಳನ್ನು ಮನದಟ್ಟು ಮಾಡಿಕೊಂಡು ಮೂರ್ನಾಲ್ಕು ಕಿಲೋಮೀಟರ್ ಅಲ್ದಾಡಿ ಮಾತಾಡಿದಂತ ನಮ್ಮ ಧನ್ಯವಾದ ಅಂತ ಹೇಳ್ತಾ